കേട്ടുണ്ടുള്ളാർ, ഇത് റേഡി സാറും ഗുൺ 07.8 FM. ഇത് രംഗ് രംഗുരു ജീവന ശ്രോത്രങ്ങളെ, ഇണ്ടത്തോ ഗ്രാമീണ കുടിക്കിറോ തന്നി പിന്നെ നെയർമല്യ ഇലാക്കിറോ പ്രായോജിത സരണി കാര്യക്രമത്തേക്ക് നിങ്ങൾക്കെല്ലാവർക്കും സ്വാഗത. മുണ്ടിയിട്ടുള്ളോ നാ നിങ്ങളും സേഫുള്ള കുത്താർ. ശ്രോത്രങ്ങളെ, ഞങ്ങൾ തിന്നറോ ആഹാര നങ്ങളും തടിരോ നങ്ങമേ സ്വച്ഛമായിട്ട് വയ്ക്കുന്ന രീതി, തടിരോ വ്യായാമ, തടിരോ ശുദ്ധത, ഇതെല്ലാം ഞങ്ങളും തടിരോ ഉത്തമ ആരോഗ്യ നിർവഹണത്തിൽ മുഖ്യമായിട്ടുള്ള പാത്രം കൂട വഹിച്ചത്. വൈയക്തിക ശുദ്ധത്തിലോ കുറത്ത് കൊണ്ടെത്തു ഇല്ലാത്ത സീക്കങ്ങൾ കൂടെ ഞങ്ങൾക്ക് വേണ്ട. ഞങ്ങൾ എപ്പോൾ വൈയക്തിക സ്വച്ഛതയ്ക്ക് ഒത്തു കൊടുക്കുമോ, ആദ്യത്തെ കൊടുക്കുമോ, അതിത്തരമാ സീക്കങ്ങൾ കൂടെ ഞങ്ങൾ തടുകട്ടവും സാധ്യാവും. ആയതുകൊണ്ടത്തു വൈയക്തിക ശുദ്ധത്തെ ഈ വിചാരമായിട്ട് ഇണ്ടത്തോ ഈ വിശേഷ കാര്യക്രമത്തിൽ ഞങ്ങളൊട്ടിക്ക് മുൻട്രു മൈക്കാല വെൻലാക്ക് ആസ്പത്രിയുടെ യുനാനി വിഭാഗത്തോ ഹിരിയ വൈദ്യാധികാരി ഡോക്ടർ സയ്യിദ് സാഹിദ് ഹുസൈൻ. ഇപ്പം അയാളുടെ പലക്ക ഞങ്ങൾ കേട്ടോണ്ട് വരുവ. നണ്ട പിർസത്ത ചങ്ങായിമാരെ, നിങ്ങൾക്കെല്ലാവർക്കും നണ്ട പിർസത്തോ അസ്സലാമു അലൈക്കും. ഇണ്ട് നാനു ബാരി ഒരു മഹത്വത്തെ വിഷയത്തിൽ നിങ്ങൾ മുട്ട പൽക്ക വരും നനച്ചെന്ത് ഇഷ്ടപ്പെടേ. അതായിത്തിക്കര് ഞങ്ങളെ വൈയക്തിക ശുദ്ധത്തെ. വൈയക്തിക ശുദ്ധത്തെ ചെന്നെ പേഴ്സണൽ ഹൈജീൻ. ഇപ്പം സാധാരണ ഈ കൊറോണ കാലത്തിൽ ജാസ്തി ആദ്യത കൊടുത്തോണ്ടുള്ള ഒരു വിഷയത്തിക്കര് ഹൈജീൻ. ഹൈജീൻ ചെന്നെങ്കിൽ ശുദ്ധത്തെ, ചെന്നെങ്കിൽ ഞങ്ങളെ ക്ലീൻലിനെസ്. ഈ ക്ലീൻലിനെസ് എന്തു ചെന്നെങ്കിൽ ഞങ്ങൾ തിന്നറോ ആഹാരം ആയിത്തിക്കട്ട്, ഞങ്ങൾ ഉടുക്കുറോ ഡ്രസ് ആയിത്തിക്കട്ട്, ഞങ്ങളെ ചുറ്റുമുറ്റ പരിസരം ആയിത്തിക്കട്ട്, ഈ എല്ലാ ശുദ്ധത്തെയും ഞങ്ങളെ ആരോഗ്യത്തെ മേൽ നേരെ പരിണാമ ആക്കർ. ഇതെല്ലാം നിങ്ങൾക്ക് ഗൊന്തില്ലാതെ വിഷയത്തിക്കര്. ഇപ്പം ഈ കൊറോണത്തിൽ സാധാരണ ഈ ശുദ്ധത്തേക്ക് ഞങ്ങൾ ചെമ്മെ ആദ്യത്തെ കൊടുത്തോണ്ടുള്ള നിങ്ങളെ നിങ്ങൾ പുറത്ത് പോയിട്ട് വന്ന സ്ഥലത്തേക്ക് നിങ്ങൾ കൊണ്ട് കുളിക്കണു, കുളിക്കാണ്ട് നിങ്ങൾ വേറെ പണിയാക്കോ തീര. രണ്ടാമത്തത് നിങ്ങൾ ഏ വസ്തു തൊട്ടെങ്കിലും നിങ്ങൾ കയ്യിറോ ചന്തയിത്ത് നിങ്ങൾ സോപ്പിട്ടിട്ട് നിങ്ങൾ കൽകണു. പിന്നെ നിങ്ങൾ കണ്ണ് മൂക്ക് ബായക വേണിച്ചന്ത് കൈടോ തീര. ഇതിനെ ചന്ത് ഈ രോഗ നിങ്ങൾക്ക് നേരത്തെ നിങ്ങളെ തടിരുൾക പോകേണ്ട ചാൻസസ് ഇക്കര് അനുസന്ത് എല്ലാം മൊത്തം പ്രചാരം ഉണ്ട്. ഇപ്പം ഞാൻ ജനറലായിട്ട് നിങ്ങൾക്ക് വൈയക്തിക ശുദ്ധത്തെ വിഷയത്തിൽ ഞാൻ നിങ്ങൾക്ക് ചൊല്ലു പോയിട്ടുള്ളേ. ശുദ്ധത ചെന്നെങ്കിൽ ഞങ്ങളെ തടിരോ എന്തെല്ലാം ഞങ്ങളോ അംഗാംഗം ഉണ്ടോ, എത്രത്തോളം ചെന്നെ ഞങ്ങളെ തലരെ പിടിച്ചിട്ട് ഞങ്ങളെ കണ്ണ് കാത് മൂക്കു, അതേപോലെ ഞങ്ങളെ ബായി, ഞങ്ങളെ പല്ല്, ഞങ്ങളോ ത്വച്ച, ഞങ്ങളെ ചർമ്മ, അതെല്ലാണ്ട് ഞങ്ങൾ തിന്നറ ഫുഡായി തിക്കട്ട്. അതിന് പിന്നെ ഞങ്ങൾക്ക് മൂത്രവിസർജനം മലവിസർജനം പൊയ്ത്ത് വന്നാൽ പിന്നെ ആക്രോ ശുദ്ധത്തെത്തി അതാവട്ട്. അതെല്ലാണ്ട് ഞങ്ങൾ തിന്നറ ആഹാര ആഹാര ആക്കുറ ജാഗ ഇതെല്ലാം ഇതിൽ സേരിത്തെത്തിക്കർ. ഇത് ഇതെല്ലാ വിഷയത്തിൽ ഞങ്ങൾ ശുദ്ധത്തെ എങ്ങനെ ഞങ്ങൾ ദിന പ്രതിനിത്യം ഞങ്ങൾ പാലിക്കണു, ഈ വിഷയത്തിൽ ഞാൻ ചെല്ലറ. തലര ശുദ്ധത്തെ ചെന്നെങ്ക കുറേ ജാഗല് കുളിക്കിറോ ആൽമാർ ബാരി കുറടിക്കര്. ഞങ്ങളിപ്പോൾ സൗത്ത് കേന്ദ്രത്തിൽ സാധാരണ ഡെയിലി ഞങ്ങൾ തലക്ക് തന്നിട്ര. ആ എങ്കു കുറേ ചലിര ജാഗത്തിലല്ല മിനിമം ഒരു ജണ്ട് പട്ട എങ്കിൽ തലയിൽ സോപ്പിട്ടിത്ത് കൽകര പോലത്തെ ഒരു ആവശ്യകത ഇക്കര്. ഇത് തലരോ ഞങ്ങളെ ഹൈജീൻ. ഇത് അല്ലാണ്ട് ഈ തലര ശുദ്ധത്തെ ശരീരമില്ലെങ്കിൽ ഇതിൽ ഞങ്ങളെ പുറത്ത് പോയിട്ട് വന്ന സ്ഥലത്തേക്ക് ധൂളു അത് ഇതല്ലെങ്കിൽ ഇത് പെയിന് ഡാൻഡ്രഫ് എല്ലാം അവരെ ജാസ്തി ചാൻസസ് ഇക്കര്. അങ്ങനെ ആർക്കും ഈ ഡാൻഡ്രഫ് ഓൾറെഡി തലയിൽ ഇന്നെങ്കിൽ ചെന്നെങ്കിൽ പെൺമക്കളെ തലയിൽ മുടിയാറിക്കർ അങ്ക് ബീർത്തിത്ത് ചിലപ്പോൾ അങ്ങ് മുടിത്താലറണ്ട് തെല് കുൽക്കിരുത്തിൽ ദൂര ആക്കറ തല കുൽക്കരുത്. അങ്ങനെ സബുള്ള ആങ്ങളോ തലരൊൽക ഈ പെയിനും ഉണ്ടാവുന്ന ചാൻസ് ഉണ്ട്, ഡാൻഡ്രഫ് ആറാവുന്ന ചാൻസ് ഉണ്ട്. ഈ ഡാൻഡ്രഫ്ക്ക് നല്ല ഒരു മനെ മദ്ദു ചെന്നെങ്കിൽ ഓലിവ് ഓയിൽ ചെന്നെങ്കിൽ സൈത്തുണ്ട എണ്ണ ഇതിന് നിങ്ങൾ ലിംബെ അറസ ഇട്ടിട്ട് തലയ്ക്ക് നല്ല ഇട്ട് തിക്കെങ്കിൽ ഇതിൽ നിങ്ങൾക്ക് തലയുടെ ഡാൻഡ്രഫ് എല്ലാം ഇല്ലാണ്ടാവും. പിന്നെ ഞങ്ങൾ പുറത്ത് പോയിട്ട് വന്ന സ്ഥലത്തേക്ക് സാധാരണ ഞങ്ങൾ പുറത്ത്
ಪೊಲ್ಯೂಷನ್ ಇಕ್ಕಿರಿ, ಚೆನ್ನೆಂಗಲು ಏರ್ ಪೊಲ್ಯೂಷನ್ ಎಲ್ಲ ಮೂತು ಮಾಲಿನ್ಯ ಇಕ್ಕಿರಿ, ನಾವೆಲ್ಲ ಕಣ್ಣಿಗೂ ಅದು ಎಫೆಕ್ಟ್ ಹಾಕಿರಿ, ಚಲಪ್ಪ ಕಂಡ್ರು ಸಿಕ್ಕಿ ಬಂಡೋ ಚಾನ್ಸಸ್ ಸಿಕ್ಕಿರಿ, ಕಣ್ಣು ನಂಬಲ್ಲ ಕಣ್ಣು ಕುರು ಅವರ ಚಾನ್ಸಸ್ ಸಿಕ್ಕಿರಿ. ಅದಕ್ಕೆ ನಂಗೆ ಡೈಲಿ ಇಲ್ಲಿ ಹಂಗೆ ಜಣ್ಣಾಲ್ಗು ವರ್ಕ್ ಆಗಂಗಿಲ್ಲ, ಹಿಂಗೆ ಆ ಚಪ್ಪೆ ತಂದು ನಂಗೆ ಕೈಲಿ ಎಡ್ತೈತಿ, ಕಣ್ಣರ ರೆಪ್ಪರ ಅದ್ರಲ್ಲಿ ಮುಕ್ಕಿ ಮುಕ್ಕಿತ್ತು, ನಂಗೆ ಆ್ಯಕ್ಷನ್ ಹಾಕಿತ್ತೆ ಕಣ್ಣರ ಕಲ್ಗೊಂಡು. ಇದೈತಿಕ್ರೆ ಪಿನ್ನ ಮೂಕರು ಸ್ವಚ್ಛತೆ, ಮೂಕರು ಸ್ವಚ್ಛತೆ ನಂಗೆ ಚೆಲ್ಲರೆ ಬೇಡ, ಮೂಕರುಲ್ಗ ತನ್ನಿ ಎಡ್ತೈತಿ, ಮೂಕರು ಚರಿಯ ಬೇರಲಿಲ್ಲ, ಮೂಕು ಕ್ಲೀನಾಗಿ ಏದು ಬೋಲೆ ಒಲು ಆಕ್ರಮ ನಂಗೆ. ಇದ್ರ ಮೇಲೆ ನಂಗೆ ಕರೆಕ್ಟೈತೆ ಅನುಸರಿಸಂಗ್ಲಿ, ಸರಿಯೈತೆ ನಂಗೆ ಮೂಕರು ಬೆರಲು ಮೂಕರುಲ್ಗ ನಂಗೆ ಚರಿಯ ಬೆರಲಿಟ್ಟು ಚಂದ ಕಲ್ಗೆಂಗೆ ನಂಗಲ್ಲ ಮೂಕರು ಶುದ್ಧತೆ ನಂಗೆ ಕಾಪಾಡ. ಅದೆಲ್ಲ ಅಂಟು ನಂಗಲ್ಲ ಬಾಯಿ, ನಂಗಲ್ಲ ಬಾಯಿರುಲ್ಗ ಪಲ್ಲಿಕ್ಕಿರಿ, ಆ ಪಲ್ರು ಹೈಜೀನ್, ಆ ಪಲ್ರು ಶುದ್ಧತೆವು ನಂಗೆ ನಾಲ್ಕು ಪಾಲಿಕ್ಕಣು. ಚೆನ್ನ ಮಿಸ್ವಾಕ್ ಚಲ್ರ ನಂಗೆ ಈ ಪಲ್ಲಿಗೆ ಬೇಣ ಮಾಯತು ನಲ್ಲ ಬಸ್ತು ಚೆನ್ನ ಈ ಪೇಸ್ಟ್ರ ಗಂಟಿ ದಂತ ಮಂಜನ್, ದಂತ ಮಂಜನ್ ಚೆನ್ನಿಂಗ್ರೆ ಆಯುರ್ವೇದ ಯುನಾನಿಲಿ ಈ ಹಲ್ಲಿನ ಪುಡಿ ಬಂಡು ಅದು ಸ್ಮೂತ್ ಪುಡಿ ಬಂಡು, ಆ ಸ್ಮೂತ್ ಪುಡಿ ನಂಗೆ ಯೂಸ್ ಹಾಕಿಂಗೆ ಬಾರಿನಲ್ಲ. ಪಿನ್ನೆ ಪಲ್ಲಿಗೆ ಚಮ್ಮೆ ದರ್ಗ್ ಬ್ರಷ್ ಯೂಸ್ ಹಾಕೋತೀರ, ಚಮ್ಮೆ ದರ್ಗ್ ಬ್ರಷ್ ರಫ್ ಬ್ರಷ್ ಯೂಸ್ ಹಾಕಿ ನಂಗೆಲ್ಲ ಒಡ್ಸಡ್ ನಂಗೆ ಬಿಯಾರ್ಕಿರ ಅದ್ರಲ್ಲಿ ಚಮ್ಮೆ ಕಲ್ಗೆ ಕ್ಲೀನ್ ಐತೆ ಪೋಂಡಂಟು ಮಾತ್ರ ಅದು ಅದು ನಂಗೆ ಯಾರ ಹಾನಿ ಹಾಕ್ರದಲ್ಲ ಅಂಟು ಕ್ಲೀನ್ ಅವ್ರದ್ದು ಕೊರಡೈತಿಕ್ರಿ. ಹೆಂಚನಂಗ್ಲಿ ಆ ದರ್ಗ್ ಬ್ರಷಲ್ಲಿ ನಂಗಲ್ಲ ಒಸಡು ಪಿನ್ನೆ ನಂಗಲ್ಲ ಪಲ್ರ ನಡುವಲ್ಲಿ ಗ್ಯಾಪ್ ಯಾರ ಅವರ ಚಾನ್ಸಸ್ ಸಿಕ್ಕ್ರಿ. ಅದಕ್ಕೆ ಐತೆ ನಂಗೆ ಪಲ್ರ ಪೊಡಿ ಯೂಸ್ ಹಾಕ ಬೆರಲಿಲ್ಲ ಅದೆಲ್ಲ ಅಂಟು ನಂಗೆ ಸ್ಮೂತ್ ಬ್ರಷಲ್ಲಿ ಅದ್ರ ಯಾರ ನಂಗೆ ಘರ್ಷಣೆ ಹಾಕಂಟು ಬೆಚ್ಚ ನಂಗೆ ಬ್ರಷ್ ಬೆಚ್ಚೋಡೆ ಬೆಚ್ಚಿತ್ತು ಅದ್ರ ತೆಲ್ಲು ಅವರ ಮೇಲ್ಕೀಲು ಮೇಲ್ಕೀಲು ಹಾಕಿತ್ತ ನಂಗೆ ಅದ್ರು ಪಲ್ರ ಕ ಇದಾಕ ನಾಲ್ಕು ನಂಗೆ ಜಂಡು ಬಟ್ಟ ಪಲ್ಲು ತೇಚಂಗ್ಲು ಭಾರಿ ನಲ್ಲಾಯ್ತಿಕ್ರಿ. ಅದ್ರಲ್ಲಿ ನಂಗಲ್ಲ ಬಾಯಿಲುಳ್ಳ ಬ್ಯಾಕ್ಟೀರಿಯಾ ಅನಗತ್ಯ ಬ್ಯಾಕ್ಟೀರಿಯಾ ನಂಗೆ ಇಲ್ಲ ಅಂಟಾಕ. ಆ ಅನಗತ್ಯ ಬ್ಯಾಕ್ಟೀರಿಯಾ ನಂಗಲ್ಲಿ ತೊಂಡ್ರಲ್ಗ ಪೋಯ್ತ ನಂಗೆ ಶ್ವಾಸಕೋಶದ ಸೋಂಕು ತೊಂಡರ ಸೋಂಕು ಎಲ್ಲ ಉಂಡಾಕ್ರದ್ರ ಚಂತ ನಂಗೆ ಬಚವಾಕ. ಅದಕ್ಕೆ ಐತೆ ನಂಗೆ ತೊಂಡಗೂ ಕೈ ಇಟ್ಟಿತ್ತು ನಂಗೆ ಕಲ್ಗೋಣು. ಪಿನ್ನೆ ಬಾಯಿರ ಶುದ್ಧತ್ರ ವಿಷಯದಲ್ಲೂ ನಂಗೆ ಚೆಮ್ಮೆ ಗಮನ ಹರಿಸೋಣ. ಅದೆಲ್ಲ ಅಂಟು ನಂಗೆ ಚರ್ಮ ನಂಗಲ್ಲಿ ಸ್ಕಿನ್ ಈ ಚರ್ಮ ನಂಗಲ್ಲಿ ತಡಿರ ಬೆಲ್ಲಿವರ ಅಂಗೈತಿಕ್ರಿ. ಈ ಚರ್ಮ ಇಲ್ಲಿ ಹೆಂಗೆ ಮನುಷ್ಯ ಚೈಕ್ಯ ಸಾಧ್ಯ ಇಲ್ಲ. ಈ ಚರ್ಮ ಮೇ ನಂಗಲ ತಡಿರೋ ಟೆಂಪ್ರೇಚರ್ ಟೆಂಪ್ರೇಚರ್ ಶಾಖ ನಂಗಲ್ಲ ತಡಿರೋ ಶಾಖ ಇಪ್ಪ ಚಳಿನ ಜಾಗಲ್ಲಿ ಅದು ನಂಗಲ್ಲ ತಡಿರೋ ಬೆಚ್ಚೆ ಬೇಕಿರಿ ಬೆಚ್ಚಿನಪ್ಪ ಅದು ತಡಿರೋ ಬೇರ್ಪಾಟಿತ್ತು ತಡಿರೋ ಕೂಲ್ ಹಾಕ್ರಿ. ಚೆನ್ನಂಗೆ ಬೆಚ್ಚಿನಪ್ಪ ನಂಗಲ್ಲ ತಡಿಲು ರಂಧ್ರ ಇಕ್ರಿ ಸ್ಕಿನ್ ಸ್ಕಿನ್ನಲ್ಲಿ ರಂಧ್ರ ಇಕ್ರಿ ಆ ರಂಧ್ರ ಕ್ಲೋಸ್ ಐತೆ ನಂಗಲ್ಲ ತಡಿರೋ ಬೆಚ್ಚೆ ಹಾಕ್ರಿ ಅದು. ಇಪ್ಪ ಶಾಖ ಯಾರ ಆಯಪ್ಪ ಈ ರಂಧ್ರ ಓಪನ್ ಐತಿ ನಂಗಲ್ಲ ಬೇರ್ಪು ಪರ್ತು ಬಂತು ನಂಗಲ್ಲ ತಡಿರೋ ಕೂಲ್ ಹಾಕ್ರಿ ಐತಿ. ಇದು ನಂಗಲ್ಲ ಚರ್ಮ ಆಕ್ರ ಇದಾಯ್ತು ನಂಗೆ ಬೆಲ್ಲೆವರು ಉಪಕಾರ ಐತಿಕ್ರಿ. ಈ ಚರ್ಮತ್ತು ನಂಗೆ ಶುದ್ಧ ಬೇಕು ನಂಗೆ ಕುಲ್ಕಿರಿದ್ರೆ ಚಂತು ನಂಗೆ ಡೈಲಿ ಕುಲ್ಚಂಗ್ಲಿ ನಂಗೆ ಚರ್ಮ ಶುದ್ಧಿ ಐತಿಕ್ರಿ. ಈ ಚರ್ಮತ್ತು ಚಂತು ಬಂಡೋ ಸಾಧಾರಣ ಈ ಮೊಡವೆ ಆವಟ್ಟು ಬೇರೆಲ್ಲ ತುರಿಕಜ್ಜೆ ಆವಟ್ಟು ಹಿಂಗಂತ ಚರ್ಮತ್ತು ಈ ಕಾಯಿಲೆರ ಚಂತ ನಂಗೆ ಬಚಾವಾಕ. ಸಾಧಾರಣ ನಂಗೆ ಕುಲ್ಕಿರ ಚೆನ್ನಂಗೆ ನಂಗೆ ತಲೆಗೆ ತಣ್ಣಿ ಬೀತಿತ್ತು ಇಡೀ ತಡಿ ನಂಗೆ ಕಲ್ಗಿ ಬಿಡ್ರ ಅದನ್ನ ನಂಗೆ ಆ ಎಡ್ಕೆ ಎಡ್ಕಲಿ ಎವಡ ತಣ್ಣಿ ಪೋವಾತ ಜಾಗ ಎವಡ ಕಾತು ತಟ್ಟಾತ ಜಾಗಿಕ್ರಿ. ನಂಗೆಲ್ಲ ತೊಡೆರ ಸಂದ ಆವಟ್ಟು ನಂಗೆಲ್ಲ ತೊಕ್ಕುರ ಅಡಿ ಆವಟ್ಟು ಈ ಜಾಗ ನಂಗೆ ಯಾರ ಮಹತ್ವ ಕೊಡ್ತೈತಿ ಯಾರ ಸ್ಟ್ರೆಸ್ ಕೊಡ್ತೈತು ನಂಗೆ ಆ ಜಾಗ ನಲ್ಲರೋಡು ಕೂಡಿ ಅದರ ಕಲ್ಗ್ರ ವಿಷಯದಲ್ಲಿ ನಂಗೆ ಗಮನ ಹರಿಕೊಂಡು. ಅದೆಲ್ಲ ಅಂಟು ನಂಗೆ ಕಲ್ಗ್ರ ಇದ್ರಲ್ಲಿ ನಂಗೆಲ್ಲ ಚಂಗಸ್ಥಾನ ಆವಟ್ಟು ಪೆಣ್ಣಿಂಗ್ ಆವಟ್ಟು ಆಣಿಂಗ್ ಆವಟ್ಟು ಆ ಜಾಗಿರೋ ಚಮ್ಮಿ ಶುದ್ಧಿ ಬೇಕೊಂಡು ಚೆನ್ನ ಆ ಜಾಗಲ್ಲಿ ಸೀಕೆಲ್ಲ ಉಂಡವರವರ ಇದು ಇದೈತಿಕ್ರಿ. ಅದು ಪೆಣ್ಣಿಂಗಕ್ಕಾವಟ್ಟು ಆಣಿಂಗ್ಕಾವಟ್ಟು ಅವಡೆ ಆ ಜಾಗಿರೋ ಕ್ಲೀನ್ ಬೆಚ್ಚಿಲ್ಲ ಹಿಂಗೆ ಅವಡೆ ಎಲ್ಲ ನಮ್ಮಂಥ ಫಂಗಸ್ ಎಲ್ಲ ನಮ್ಮಂಥ ಬ್ಯಾಕ್ಟೀರಿಯಾ ಉಂಡವರ ಜಾಗ ಐತಿಕ್ರಿ. ಆದರೂ ನಂಗೆ ಚಂದ ಡೈಲಿ ಕ್ಲೀನ್ ಹಾಕ್ರವರು ಅಭ್ಯಾಸ ಹಾಕೊಂಡು ನಂಗೆ ಅದೆಲ್ಲ ಅಂಟು ಈ ನಂಗಲ್ಲ ಫುಡ್ ಚೆನ್ನಂಗ್ಲಿ ನಂಗಲ್ಲ ತಿನ್ನರ ಆಹಾರ ನಂಗಲ್ಲ ತೀನು ಅದು ನಂಗೆ ಬಾಯಿಗೂ ಸ್ವಾಧೀನ ಬಲ್ತದ ಬಸ್ತು ನಂಗೆ ಅದು ಯಾರ ನಂಗೆ ಮಹತ್ವ ಕೊಡ್ಕೋತೀರ ನಂಗಲ್ಲ ಬಯತ್ಗೆ ತಾಕತ್ ಕೊಡು ನಂಗಲ್ಲ ಬಯತ್ಗೆ ಜೀರ್ಣವರು ಬಲ್ತ ಬಸ್ತು ಇನ್ನು ಅದ್ರಲ್ಲಿ ನಂಗೆ ಯಾರತ್ಲಿ ಯಾರ ನಂಗಲ್ಲ ತಡಿಗೆ ತಾಕತ್ ಕಿಟ್ಟರು ಬಲ್ತವರು ಆಹಾರ ತ ನಂಗೆ ಯಾರತ್ಲಿ ಯಾರ ಯೂಸ್ ಹಾಕೋಣು ಹೆಂಚೆ ನಂಗೆ ಚೆರಿಯ ನಂಗೆ ಚೆರಿಯಕ್ಕೊಂಬ ತಿನ್ನರ ಆಹಾರ ಮೇ ನಂಗೆ ಬಯಸಾಂಬತ್ತಿಗೂ ತಿಂಡೆಂಗು ಅದು ನಂಗೆ ಹಾನಿ ಅವರ ಚಾನ್ಸ್ ಸಿಕ್ಕ್ರಿ. ಚೆನ್ನೈ ಹೆಂಗಣೆ ನಂಗಲ್ಲ ಏಜ್ ನುಪ್ಪು ಕಲ್ನಿತ್ಪೋಂಡ ನಂಗೆ ಯಾರ ಪಸೆ ಉಳ್ಳ ಆಹಾರ ತ ಕೊರಡೇಕೈತಿ ಪ್ರೋಟೀನ್ ಯುಕ್ತ ಚೆನ್ನಂಗೆ ಇದು ತರಕಾರಿ ಆವಟ್ಟು ನಂಗಲ್ಲ ಮುಂಗೆ ಬರ್ಪಾಟೆ ಏದು ಕಾಳಾವಟ್ಟು ಅದು ನಂಗೆ ಯಾರತ್ಲ ಯಾರ ನುಪ್ಪನ್ನು 25 ವರ್ಷ ಕಲ್ನಲ್ಪಿನ ನಂಗಲ್ಲ ಫುಡ್ಡಲ್ಲಿ ನಂಗೆ ಆದರೂ ಮೇನ್ ಫುಡ್ ಐತೆ ನಂಗೆ ಯೂಸ್ ಹಾಕೊಂಡಾದ್ರು. ಇದೇ ಬೋಲೆ ನಂಗೆ ಇಪ್ಪ ನಂಗೆ ನೋಕು ಪೋಯಂಗ್ಲಿ ಸಾಧಾರಣ ಕೊರೋನಾ ಬಂದಲ್ಪಿನ್ನೆ ಸಾಧಾರಣ ಆಲ್ಮಾರ ಔತ್ರಮೆ ಫುಡ್ ತಿನ್ನೋ ಶುರು ಹಾಕಿರಾರೆ ಇಲ್ಲಂಗ್ಲಿ ನಂಗೆ ಯಾರತ್ಲ ಯಾರ ಪರ್ತ್ರ ಫುಡ್ ನಂಗಲ್ಲ ಔತ್ರ ಫುಡ್ ಐತಿ ತಿನ್ನಂಗೆ ನಂಗೆ ಪರ್ತ್ರ ಫುಡ್ಗೆ ಜಾಸ್ತಿ ನಂಗೆ ಮಹತ್ವ ಕೊಡ್ತೊಂಟಿಕ್ರ ಪರ್ತ್ರ ಬಿಲ್ಪಾಟಿ ತಿನ್ನರದೈತಿಕ್ರಿ. ಅದು
ಏಟ್ ಟೈಪ್ಲ ಅದು ಎಣ್ಣೆ ಇಟ್ಟು ತಂಗ ಹಾಕ್ರಾರ ಅದ್ರ ನಂಗೆ ಏದು ನಂಗೆ ತಲೆ ಕೊಡ್ಕ ಬಾಯಿಗೆ ರುಚಿಯಾಗಿ ಹಿಂಗೆ ಮೆಯ್ಯಾವ ಅಂಚಂತ ಆ ಟೇಸ್ಟಿಂಗ್ ಪೌಡ್ರ್ ಇಟ್ಟಿತ್ತು ರುಚಿ ರುಚಿ ಹಾಕಿದ ಆಹಾರ ತ ನಂಗೆ ಸೇವನೆ ಹಾಕ್ರ ಇದ್ರ ಚಂತ ನಂಗೆ ಸಾಧಾರಣ ಇಪ್ಪ ನಂಗಲೋ ನಂಗೆ ಡೈಲಿ ಪ್ರಾಕ್ಟೀಸ್ಲಿ ಈ ಮಲಬದ್ಧತೆ ಅದೆಲ್ಲ ಅಂಟು ನಂಗೆ ಬೈತಿಗೆ ಸಂಬಂಧಪಟ್ಟ ಗ್ಯಾಸ್ರ ಕಾಯಿಲೆ ಸರ್ವೇ ಸಾಮಾನ್ಯ ಅದು ಏ ಸಿಕ್ಕಿನ್ನ ಹೆಂಗೆ ಇನ್ನಲ್ಲೇ ಅವ್ರ ಗ್ಯಾಸ್ರ ಅವ್ರ ಸಿಕ್ಕಿನ್ನ ಅವ್ರ ಮನುಷ್ಯ ಮಾರ ಇಲ್ಲ ಅಂಟಿಲ್ಲ ಹೆಂಚನೆ ನಂಗೆ ತಿನ್ನರ ಆಹಾರ ತಿಬಿಸಿಯತ್ತಿಲ್ಲ ನಂಗೆ ಗಮನ ಕೊಡ್ಕಲೆ ಹೆಂಗಣೆ ತಿನ್ನೋನು ಎತ್ತರ ತಿನ್ನೋನು ಹೆಂಗಣೆ ತನ್ನಿ ಕುಡ್ಕೋಣು ಈ ಬಿಸಿಯತ್ತಿಲ್ಲ ನಂಗೆ ಯಾರ ಗಮನ ಹರಿಕಲೆ ತ ಚೋರುನ್ರ ಬಾರಿ ಜಂಡು ಗ್ಲಾಸ್ ಮೂನ್ ಗ್ಲಾಸ್ ತನ್ನಿ ಕುಡ್ಕೆ ನಾ ರಹಾತಲ್ಲಿ ತನ್ನಿ ಕುಡ್ಚೆ ಅಂಟ ಚಲ್ರ ಮಾತ್ರ ಇದು ತಪ್ಪೈತಿಕ್ಕಿರಿ ಚೋರುಂಡ ಸಾತ್ಗೆ ಪ್ರತಿ ಮನುಷ್ಯ ತನ್ನೀರ ಕುರುಡಿ ಕುಡ್ಕೋಣು ಎಂದಿಚನ ಏದು ಬಲೆ ನಂಗೆ ಇದು ಮಿಕ್ಸಿಗೆ ಏದಾವರ ಮಸಾಲೆ ಇಟ್ಟಿತ್ತು ನಂಗೆ ಅರ್ಕೊಂಬತ್ತಿ ಕೊರಡಿ ತನ್ನಿಟ್ಟಿತ್ತು ಅದು ಚಂದ ನೈಸ್ ಆಯ್ತು ಅರ್ತುಕೊಂಡ ಅದೇ ಬಲೆ ನಂಗಲೋ ಫುಡ್ಡು ಅದೇ ಬಲೆ ಇತ್ತಿಕ್ಕಿರಿ ನಂಗೆ ತಿಂಡ ಸಾತ್ಗೆ ನಂಗೆ ಯಾರ ತನ್ನಿ ಕುಡ್ಚಂಗೆ ಅದು ಆ ಜೀರ್ಣವರ ಬದಲಿಗೆ ಅದು ಫಸಾದವ್ರು ಫಸಾದ ಚೆನ್ನಂಗಿಲ್ ಬೆಡ್ಕವ್ರು ಅದು ಅದು ಬೆಡ್ಕೈತಿ ನಂಗೆ ಗ್ಯಾಸ್ ಉಂಡವರು ಮಲಬದ್ಧತೆ ಉಂಡವರು ಲೂಸ್ ಮೋಷನ್ ಉಂಡವರು ಚಲಪ್ಪ ಅದೈತಿಕ್ಕಿರಿ ನಂಗಲ್ಲ ಫುಡ್ ವಿಷಯದಲ್ಲಿ ನಂಗೆ ಚಮ್ಮೆ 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 ನಂಗೆ ಮಹತ್ವ ಕೊಡ್ಕೊಂಡು ಗಮನ ಹರಿಸು ನಂಗೆ ಬಾದಿಗೆ ಬಯರ ತಿನ್ನೋನು ಕಾ ಬಯರ ತನ್ನಿ ಕುಡ್ಕೋಣು ಇದನ್ನ ದೀನ್ಲು ಚಂತುಂಡು ಕಾ ಬಯರ್ ನಂಗೆ ಕಾತು ನಡ್ಕೋಗೈತು ಬಿಡೋಣ ಅನ್ಸಂತೆ ಅದೇ ಬೆಲೆ ನಂಗೆ ಫಾಲೋ ಹಾಕಿಂಗೆ ನಂಗೆ ಯಾವ್ದಾರು ಸೀಕ್ ಬರಲ್ಲ ಹೆಂಚನ್ ಹೆಂಗೆ ಯುನಾನಿ ಶಾಸ್ತ್ರದಲ್ಲಿ ಆಯುರ್ವೇದ ಶಾಸ್ತ್ರದಲ್ಲಿ ಎಲ್ಲಾತಕಂಟ ಯಾರ ನಂಗೆ ಗಮನ ಕೊಡ್ಕರೋ ನಂಗೆ ಜೀರ್ಣಶಕ್ತಿಗೈತಿಕ್ರಿ ಏ ಮನುಷ್ಯರ ಜೀರ್ಣಶಕ್ತಿ ಸರಿ ಇಲ್ಲಮ್ಮ ಅವಂಡೋ ಇಡೀ ಆರೋಗ್ಯಮೇ ಬೆಡ್ಕೈತಿಕ್ರಿ ನಂಗೆ ನಿಂಕೂ ನಂಕೂ ಎಲ್ಲ ಅನುಭವ ಐತಿಕ್ಕು ಏದಾಯ ಹೋಟೆಲ್ರ ಫುಡ್ ತಿಂಡ ಸಾತ್ ನಂಗೆ ಚಮ್ಮೆ ತೂಕ ಬಂಡೋ ಸುಸ್ತಾವರೋ ತಲೆ ತಿರ್ಗಿ ಬಲವರು ವಾಂಕಣ ಬಣ್ಣ ಬಲವರು ಇದೆಲ್ಲ ನಂಗೆ ಈ ನಂಗೆಲ್ಲ ಸರ್ವೇಸಾಮಾನ್ಯ ಅನುಭವ ಐತಿಕ್ರಿ ಆ ಹೆಂಗೂ ನಂಗೆ ಹಂಗಂತ ಫುಡ್ಡು ತಿನ್ನಂಟ ನಂಗೆ ಬಿಡ್ಲೆ ನಂಗೆ ಚೋರುಂಡಲ್ಲಿ ಪಿನ್ನೆ ಅವ್ರ ಅರೆ ಗ್ಲಾಸ್ ಬೆಚ್ಚ ತನ್ನಿ ಕುಡ್ಕೋಣ ಅರೆ ಗ್ಲಾಸ್ ಅವ್ರ ಮುಕ್ಕಲಿ ಜಂಡು ಮುಕ್ಕಲಿ ಬೆಚ್ಚ ತನ್ನಿ ಕುಡ್ಕೋಣ ಅದ್ರ ಪಿನ್ನೆ ಅವ್ರ ಗಂಟೆ ಕಲ್ನಲ್ಲಿ ಪಿನ್ನೆ ನಂಗೆ ಎತ್ತರ ಬೇಣ ಜಂಡು ಗ್ಲಾಸ ಮೂನ್ ಗ್ಲಾಸ್ ಅವನಿಗೆ ತೀರಿ ಎತ್ತರ ತನ್ನಿ ಕುಡ್ಕ ಹೆಂಚನಿಗೆ ಚೋರುಂಡ ಸಾತ ತನ್ನಿ ಕುಡ್ಚಂಗಿಲ್ಲ ಅದು ಅಜೀರ್ಣ ಅವರು ಗ್ಯಾಸ್ ಉಂಡವರು ಚಲಪ ಮಲಬದ್ಧತೆ ಪಿನ್ನೆ ಲೂಸ್ ಮೋಷನ್ ಅವರು ಅವರು ಚಾನ್ಸಸ್ ಸಿಕ್ಕರು ಅದಕ್ಕೈತೆ ನಂಗೆ ತಿನ್ನರ ಫುಡ್ರ ವಿಷಯದಲ್ಲಿ ನಂಗೆ ಭಾರಿ ಜಾಗ್ರತೆ ಹಾಕೋಣು ನಂಗಲ್ಲ ಈ ತಿಂದ ಫುಡ್ಡಲ್ಲಿ ಒಟ್ಟಾರೆ ನಂಗೆ ತಿಂದಂಗೆ ನಂಗೆ ಮಲಬದ್ಧತೆ ಐತೆ ನಂಗೆ ಮೂಲವ್ಯಾಧಿ ಅವರು ಚಾನ್ಸಸ್ ಸಿಕ್ಕರು ಯುನಾನಿ ಆಯುರ್ವೇದ ಶಾಸ್ತ್ರದಲ್ಲಿ ಈ ಮಲಬದ್ಧತೆರು ಎಲ್ಲ ಸೀಕರು ಉಮ್ಮ ಅಂಚಲ್ರು ಇದ್ರಲ್ಲಿ ಅರಬಿಕ್ಲಿ ಉಮ್ಮುಲ್ ಮರ್ಜ್ ಅಂಚಲ್ರ ನಂಗೆ ಮಲಬದ್ಧತೆ ಚೆನ್ನಾಗಿ ಉಮ್ಮುಲ್ ಮರ್ಜ್ ಉಮ್ಮುಲ್ ಮರ್ಜ್ ಚೆನ್ನಂಗೆ ಸೀಕರು ಉಮ್ಮ ಐತಿಕ್ಕರು ನಂಗೆ ಎಪ್ಪ ನಂಗಲ್ಲ ಮೋಷನ್ ಸರಿ ಪೋಂಡ್ಲೆ ಇರ್ರೆಗ್ಯುಲರ್ ಒಟ್ರಾಸಿ ಪೋಂಡ ಬಿ ಆರ್ ಕೊಂಡಿಂಗ ಅದ್ರೂ ಸರಿ ಹಾಕೋಣು ಅದ್ರ ಸರಿ ಹಾಕಿಲ್ಲೇ ನಿಂಗೆ ಬೈತರ ಸೀಕ್ ಸ್ಟಾರ್ಟ್ ಅವರು ಗ್ಯಾಸ್ಟ್ರಿಕ್ ಸ್ಟಾರ್ಟ್ ಅವರು ತಲೆ ತಿರ್ಚಲ್ ಸ್ಟಾರ್ಟ್ ಅವರು ಪಿತ್ತತ ಪ್ರಾಬ್ಲಮ್ ಸ್ಟಾರ್ಟ್ ಅವರು ವರ್ಕ್ ಇಲ್ಲ ಅಂಟ ಅವರು ಅದೆಲ್ಲ ಅಂಟ ನಂಗಲ್ಲ ಚರ್ಮತ ಕಾಯಿಲೆಂಬಂಡ್ ಚ್ವಾರೆ ಬೆಡ್ಕ ಅವರು ನಂಗೆ ಬೇರೆ ಬೇರೆ ನಮ್ಮಂತೂ ಸೀಕ್ ನಂಗಲ್ಲ ಬೈತರ ಚಂತೆ ಬಂಡದೈತಿಕ್ಕರು ಇಪ್ಪ ನಾನು ಒರ್ಬಿಸ ನಿಂಕೆ ಚೆನ್ನೆ ಚೋರುಂಡ ಸಾತ್ ಯಾರ ತನ್ನಿ ಕುಡ್ಕೋತೀರ ಅದನ್ನ ನಿಂಕ ಅಜೀರ್ಣತೆಗೆ ಅವ್ರ ಕಾರಣ ಐತಿಕ್ರಂಡ್ ಪಿನ್ನು ತನ್ನಿಯಪ್ಪ ಯಾರ ನಂಗೆ ಕುಡ್ಕೋಣು ತನ್ನ ಯಾರ ಎಪ್ಪ ಕುಡ್ಚಂಗೆ ನಂಗೆ ನಲ್ಲ ಪರಿಣಾಮ ನಂಗೆ ತಡಿಕೊಂಡವ್ರು ಚೆನ್ನಂಗ್ಲಿ ನಂಗೆ ಸುಬೇಗೆಂಚ ಸಾತಿಗೆ ಲೈಟ್ ಉಗುರು ಬೆಚ್ಚ ತನ್ನಿ ಈ ಉಗುರು ಬೆಚ್ಚ ತನ್ನ ನಂಗೆ ಕುಡ್ಚಂಗೆ ನಂಗಲ್ಲ ಬಯರ್ ಕ್ಲೀನ್ ಅವರು ನಂಗಲ್ಲ ಮಲಬದ್ಧತೆ ಇನ್ನಂಗ್ಲಿ ಅದು ತಕ್ಷಣ ಅದಕ್ಕೆ ಮುಕ್ತಿ ಕೊಡ್ಕ ಚೆನ್ನಂಗಲ್ಲ ಬೈತರಿಗೂ ಇನ್ನದು ಕಷ್ಟಮಲತ ನಂಗೆ ಅದು ಅವರು ತನ್ನಿವರು ಲ್ಯಾಕ್ಸಿಟಿವ್ ಲ್ಯಾಕ್ಸಿಟಿವ್ ಚೆನ್ನಂಗಿಲ್ಲ ಅವರು ನಂಗಲ್ಲ ಮೋಷನ್ರ ಸ್ಮೂತ್ ಹಾಕ್ರಬಲ್ತು ಅವ್ರ ಆ್ಯಕ್ಷನ್ ಐತಿಕ್ರ ತನ್ನಿಗೆ ಅದು ಉಗುರು ಬೆಚ್ಚ ತನ್ನಿ ಕುಡ್ಚಂಗ್ಲಿ ಬಾರಿ ನಲ್ಲ ಪಿನ್ನು ತನ್ನಿ ಚೆನ್ನಂಗಿಲ್ಲ ಬರಾಬರಿ ತನ್ನಿ ಕುಡ್ಕೋತೀರ ಚಲಪ್ಪ ಅದು ನಂಗಲ್ಲ ಕಿಡ್ನಿರ ಮೇಲೆ ಲೋಡ್ ಅವ್ರ ಚಾನ್ಸ್ ಸಿಕ್ಕರು ಅದು ಕಿಡ್ನಿರ ಮೇಲೆ ಯಾರ ಅದ್ರ ಮೇಲೆ ಕಿಡ್ನಿಗೆ ಯಾರ ಲೋಡ್ ಅವರ ಚಾನ್ಸ್ ಸಿಕ್ಕರು ಅದಕ್ಕೈತಿ ಅವರು ಸಾಧಾರಣ ರೂಪದಲ್ಲಿ ನಂಗೆ ಪಿನ್ನ ಅದ್ರ ಮಿತ ರೂಪದಲ್ಲಿ ನಂಗೆ ತನ್ನಿ ಕುಡ್ಕೋಣ ಅವ್ರ ಸುಬೆನ್ಸ್ ಅಥವಾ ಜಂಡು ಗ್ಲಾಸ್ ತನ್ನಿ ಕುಡ್ಕೋ ನಂಗೆ ಅವ್ರ ಗಂಟೆ ಕಲ್ಯಾಣ ಪಿನ್ನ ನಂಗೆ ನಾಷ್ಟ ಹಾಕ ಪಿನ್ನೆ ಇಲ್ಲಿ ಬೈತ ತಿಂಡ ಸಾತ ತನ್ನಿ ಕುಡ್ಕೆ ಅಂಟು ಹೊರ ಗಂಟೆ ಕಂಜಲ್ ಪಿನ್ನೆ ನಂಗೆ ಜಂಡು ಗ್ಲಾಸ ಮೂನ್ ಗ್ಲಾಸ ತನ್ನಿ ಕುಡ್ಕೆ ಪಿನ್ನೆ ತನ್ನಿ ನಂಗೆ ಬೆಚ್ಚ ತನ್ನಿ ಕೊರಂಗಕ್ಕೆ ಆದ ತುಂಡು ಚಮ್ಮೆ ಬೆಚ್ಚ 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 ತನ್ನಿ ಕುಡ್ಕಿರು ಅದು ನಂಗೆ ನಲ್ಲಲ್ಲ ಅದು ಶೀತಾಯಪ್ಪ ಹಿಂಗಂಥ ಟೈಮಲ್ಲಿ ನಂಗೆ ಬೆಚ್ಚ ತನ್ನಿರೋ ತೆಲ್ಲು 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 ಹಾಕಿದ್ದು ಕುಡ್ಕಿರೋರು ಹಂಗಂತ ರೂಢಿ ಉಂಡು ಹೆಂಚ ನಂಗೆ ಈ ತನ್ನಿ ಅವ್ರು ಮರಂದ ಇತ್ತಿಕ್ಕಿರಿ ನಂಗೆ ಈ ಶೀತ ಹಿಂಗಂತೂ ಸಾಂಕ್ರಾಮಿಕ ರೋಗದ ಕಾಲದಲ್ಲಿ ನಲ್ಲ ಬೆಚ್ಚ ತನ್ನಿ ಇಡ್ತಿತ್ತು ತೆಲ್ಲು ಸ್ಲೋ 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 ಹಾಕಿತ್ತು ನಂಗೆ ಓರೋ ರೆಸಿಪಿ ಓರೋ ರೆಸಿಪಿ ಕುಡ್ಕಿರ್ದು ಇದು ನಂಗೆ ನಲ್ಲ ಐತಿಕ್ರಿ ನಂಗೆ ಬೇಗ ಬೇಗ ಕುಡ್ಕೊಂಡು ಚೆನ್ನಾಗಿ ಉಗುರು ಬೆಚ್ಚ ತನ್ನಿ ಕುಡ್ಕಿರ್ದು ನಲ್ಲ ಐತಿಕ್ರಿ ಪಿನ್ನೆ ತನ್ನಿ ಕ್ಲೀನ್ ಇಕ್ಕೋಣು ತನ್ನಿ ನಲ್ಲ ಪೈಪ್ ಹಾಕಿತ್ತು ಚಪ್ಪೆ ಹಾಕಿತ್ತು ಹಂಗಂತ ತನ್ನಿ ನಂಗೆ ನಲ್ಲ ಐತಿಕ್ರಿ ಪಿನ್ನೆ ಯಾ ಏನಮ್ಮಂತೂ ನಾನು ಈ ಕೋಲ್ಡ್ ತನ್ನಿ ಕುಡ್ಕಿರೋ ವಿಷಯದಲ್ಲಿ ನಾನು ಅದಕ್ಕೆ ನಿಂಕು ಸಪೋರ್ಟ್ ಇಲ್ಲ ಆ ಕೋಲ್ಡ್ ತನ್ನಿ ನಂಗೆ
ಎಪ್ಪತ್ತಿಗೂ ನಂಗಲ ಆರೋಗ್ಯತ್ತಿಗೆ ಬೆಡಕೈತಿಕ್ರಿ. ನಂಗಲ ನರಂಬುಗೈತ ಅವಟ್, ನಂಗಲ ಜೀರ್ಣಶಕ್ತಿಗೆ ಅವಟ್, ಪ್ರತಿಯೊರು ಬಸ್ತಿಗೆ ಈ ಕೋಲ್ಡ್ ತನ್ನಿ ಚಮ್ಮೆ ನಂಗ ಹಾನಿ ಹಾಕ್ರಿ. ಅದಾಯ್ತು ಸಬಲು ನಂಗೆ ತನ್ನಿ ಕುಡ್ಕ್ಯೋನು, ಉಗುರು ಬೆಚ್ಚ ತನ್ನಿ ಕುಡ್ಕ್ಯೋನು, ಸರಿ ಐತಿ ಕುಡ್ಕ್ಯೋನು, ಪಿನ್ನೆ ದೆಚ್ಚಿತ್ತು ಕುಡ್ಕ್ಯೋನು. ದೆಚ್ಚಿತ್ತು ಕುಡ್ಕಿರೋದ್ರು ಕೂಡ ನಂಗೆ ಭಾರಿ ಅವರು ನಲ್ಲ ಎಫೆಕ್ಟ್ ಅವರು ತಣ್ಣೀರು ಚಂತ. ತನ್ನಿಯೇ ಕುಡ್ಕಿರೋರ ಅಭ್ಯಾಸ, ಅದು ನೆನಪಾಕಿತ್ತು ಕುಡ್ಕಿರೋ ಬಲ್ತೋ ಅವ್ರ ಅಭ್ಯಾಸ ನಂಗೆ ರೂಢಿಲಿ ಹಾಕೋಣು. ಸುಬಿಗೆಂಚು ಸತ್ತು ಕುಡ್ಕಿರೋ ತನ್ನಿ ಭಾರಿ ಅವ್ರು ನಲ್ಲ ಇತ್ತಿಕ್ರಿ ನಂಗಲ ಆರೋಗ್ಯತ್ತಿಗೆ. ಕೊರೆ ಅಲ್ಮಾರ್ಗ ಕಾದು ಕ್ಲೀನ್ ಹಾಕಿರೋರ ಅಭ್ಯಾಸ ಇಕ್ರಿ, ಕಾದು ಕ್ಲೀನ್ ಹಾಕಿ ಹೋಗೊಂಟಿಕ್ರು. ಇದೂ ನಲ್ಲದಲ್ಲ, ವಾರ್ತೆ ಗೊರಕ ಮಾತ್ರ ನಂಗೆ ಕಾದ್ರೊಳಗೆ ಬಡ್ಸಿಟ್ಟಿತ್ತ ಕ್ಲೀನ್ ಹಾಕೋಣ. ಅದಲ್ಲ ಅಂಟ ಕೆಲ್ಲ ಚಟಂಗ್ ಇಟ್ಟಿತ್ತು ನಂಗೆ ಇದ್ರ ಕೆಲ್ರು ಕ್ಲೀನ್ ಹಾಕಿತ್ತು ಅಲ್ಕ ಇಲ್ಲಾತ ಬಲೆ ಹಾಕೋತೀರ. ಹಿಂದೆ ಚೆನ್ನಂಗೆ ಈ ತೆಲ್ಲು ಕೆಲ್ಲು ನಂಗೆ ನಂಗಲ್ಲ ಆರೋಗ್ಯತನಲ್ಲ ಚೆನ್ನಂಗಿಲ್ಲ. ಇದು ಕಾತಲಿಕ್ಕರು ಬ್ಯಾಕ್ಟೀರಿಯಾ ಒಟ್ಟು, ವೈರಸ್ ಒಟ್ಟು, ಕ್ರಿಮಿ ಒಟ್ಟು, ಧೂಳ ಒಟ್ಟು. ಇದು ಡೈರೆಕ್ಟ್ ನಂಗಲ್ಲ ಕಿವಿ ಕಿವಿ ಟಮಾಟೆ ಉಂಡು ಆ ಟಮಾಟೆಗೆ ಪೋಯ್ತು ಸೋಂಕು ಉಂಡಾಕ್ರೆ. ಅದೇ ಸಬಲು ಈ ನಂಗಲ ನ್ಯಾಚುರಲ್ ಈ ವ್ಯಾಕ್ಸ್ ನಂಗಲ ಕಾದ್ರೊಳಗೆ ಉಂಡಾವ್ರಿ ಕೆಲ್ಲು ಚಲ್ರ ನಂಗೆ ಆ ಕೆಲ್ಲು ಬೆಡ್ಕಂಟೆ ಬೇರೆ ನಂಗೆ ತೆಲ್ಲು ಕೆಲ್ಲು ಉಳ್ಳದು ನಲ್ಲದೈತಿಕ್ರಿ. ಅದ್ರಲ್ಲಿ ಪೋಯ್ತು ಈ ಧೂಳೆಲ್ಲ ಅದ್ರಲ್ಲಿ ಅಂಟಿತ್ತು ನಂಗಲ ಕಾದ್ರ ಪೂರೋ ಎಡಿಂಗೇರ್ ಹಾಕಲ್ಲೇ ಅಣಸಬಲ್ ನಂಗೆ ವಾರ್ತೆ ಗೊರ್ಕ ಮಾತ್ರ ನಂಗೆ ಕಾದ್ರ ಕ್ಲೀನ್ ಹಾಕಿ ಮೇಯೋ. ನಂಗಲ್ಲ ಕೈ ಕಾಲರ ಶುದ್ಧತೆಯಲ್ಲಿ ನಂಗೆ ಚೋರನ್ರ ಮುನ್ನಲ್ಲ ಆವಟ್ಟ ಪಿನ್ನೆ ಆವಟ್ಟ ನಂಗೆ ಚಂದತ್ತಲ್ಲಿ ನಂಗೆ ಕೈ ವಾಶ್ ಹಾಕ್ರೋ ನಂಗೆ ಅಭ್ಯಾಸ ನಂಗೆ ಹಾಕೋಣ. ನಂಗೆ ಕೊರೋನಾ ಬಂಡ ಕಾಂಟಿ ಮುನ್ನಲ್ಲಿ ನಂಗೆ ಕೈ ಹೆಂಗನೆ ಕಲ್ಗಿ ಹೊಂಟಿನ ಕಾಲಿ ತನ್ನಿಲ್ಲ ಅದು ಬೇಣ ಬೇಂಡೆ ಅಂಟು ಪಾದಿ ಕೈಯೂ ಸರಿ ಕಲ್ಗಿ ಹೊಂಟಿಲ್ಲ ಅಂತ. ಇಪ್ಪ ನಂಗೆ ಕೊರೋನಾ ಬಂದಲ್ಲಿ ಪಿನ್ ನಂಗೆ ಈ ಕೈರ ಶುದ್ಧತೆರ ವಿಷಯದಲ್ಲಿ ನಂಗೆ ಅವ್ರ ನಮ್ಮಂಥ ಜಾಗ್ರತೆ ಬನ್ನರು. ಅದು ಭಾರಿ ನಲ್ಲದೇ ಬಿಸಿಯ ಈ ಕೊರೋನಾ ಪೋಯಂಗೂ ಈ ನಂಗಲ್ಲ ಕೈ ಕಲ್ಗಲು ಏನ ಮುಂತಲ್ಲಿ ನಂಗೆ ಕೈ ಕಲ್ಗಿ ಹೊಂಟಿಲ್ಲ. ನಂಗಲ್ಲ ಬೆರಲರು ಬೆರಲರು ಎಡ್ಕಲ್ಲಿ ನಂಗೆ ಬೆರಲಿಟ್ಟಿತ್ತು ಕೈ ಕಲ್ಗೋಣು. ಪ್ರತಿಯೊರು ಬೆರಲಿರೋ ತಿರ್ಚಿ ತಿರ್ಚಿತ್ತು ನಂಗೆ ಕೈ ಕಲ್ಗೋಣು. ಇದೆಲ್ಲ ನಿಂಕ ವೀಡಿಯೋಲೆಲ್ಲ ಕೊರೆ ಕಾಟಿ ಉಂಟುಳ್ಳಾರು. ಅದ್ರ ಮೇಲೆ ನಿಂಗೆ ಫಾಲೋ ಕೈರೋ ನಂಗೆ ಮಣಿಗೆ ಇದ್ರ ತೋಲ್ ನಂಗಲ್ಲ ಕೈರೋ ಮೇಲ್ ಗಂಟು ತೋಲ್ ನಂಗೆ ಕೈ ಚಂದತ್ತಲ್ಲಿ ನಂಗೆ ಕಲ್ಗೋಣು. ಅವರ ನಿಮಿಷತ್ತಲ್ಲಿ ನಂಗೆ ಕೈ ಕಲ್ಗಿ ಇದು ಸೋಪಿಟ್ಟು ಚಂದತ್ತಲ್ಲಿ ಅದ್ರ ಉರ್ದಿ ಉರ್ದಿದ್ದು ಕಲ್ಗಿ ಹಂಗೆ ಭಾರಿನೆಲ್ಲ ಇಂಪಾರ್ಟೆಂಟ್ ಐತಿಕ್ರಿ. ಅದೆಲ್ಲ ಅಂಟು ಈ ಉಗುರು ನಂಗಲ್ಲ ಕೈಲುಳ್ಳೋ ಉಗುರು ಈ ಉಗುರು ನಂಗೆ ಭಾರಿ ಇದ್ರ ವಿಷಯದಲ್ಲಿ ನಂಗೆ ಇದಾಕೋಣ. ಹೆಂಚ ನಂಗೆ ಈ ಉಗುರ್ಲು ನಂಗೆ ಸಾಧಾರಣ ಬ್ಯಾಕ್ಟೀರಿಯಾ ಕ್ರಿಮಿ ನಂಗಲ್ಲ ಉಗುರು ಎಡ್ಕಲ್ಲಿ ಬಂದು ಚಿತ್ತಿಕ್ರಿ. ನಂಗೆ ಸರಿ ಕೈ ಕಲ್ಗಂಟು ನಂಗೆ ಈ ಉಗುರು ಸರಿ ಎಡ್ಕಂಟು ಉಗುರು ನೈರ್ಮಲ್ಯ ನಂಗೆ ನೋಕಂಟು ನಂಗೆ ಬಯತಿಗೆ ಫುಡ್ ಎಡ್ತಂಗೆ ಈ ಉಗುರ್ಲು ಎಡ್ಕಲಿನ್ನೋ ನಂಗಲ್ಲ ಸಾಧಾರಣ ಕೊರೆ ಬ್ಯಾಕ್ಟೀರಿಯಾ ನಂಗೆ ಮಲ ಇದು ಲೂಸ್ ಮೋಷನ್ ಉಂಡಾಕ್ರೋ ಪಿನ್ನ ನಂಗೆ ವಾಂತಿ ಭೇದಿ ಉಂಡಾಕ್ರೋ ಬ್ಯಾಕ್ಟೀರಿಯಾ ಈ ಉಗುರು ಎಡ್ಕಲೇ ಇಕ್ರಿ. ಅಂಗನಾಯಸಗಳು ನಂಗೆ ಉಗುರು ವಾರ್ತೆ ಗೊರ್ಕ ಈ ಎಲ್ಲ ಉಗುರು ನಂಗೆ ವಾರ್ತೆ ಗೊರ್ಕ ತಂದ ಕ್ಲೀನ್ ಹಾಕಿತ್ತು ಎಡ್ತಿತ್ಕೋಣ. ಈ ಉಗುರು ಚಂತೆ ನಂಗೆ ಸಾಧಾರಣ ಸೀಕ ನಂಗಲ್ಲ ತಡ್ರೊಳ್ಗ ಸಾಧಾರಣ ಬ್ಯಾಕ್ಟೀರಿಯಲ್ಲ ನಂಗಲ್ಲ ತಡ್ರೊಳ್ಗ ಬೈತೊಳ್ಗ ಪೋಣ. ಕೊರೆ ಹಂಗೆ ಈ ಪಲ್ಲು ಉಗುರು ಕಡಿಕಿರ ಅಭ್ಯಾಸ ಇಕ್ಕರು ಅದು ಬೆರೂಮ್ ಬೆಡ್ಕೈ ತಿಕ್ಕರು ಚಂಗಾಯಿ ಮಾರೆ ಹಂಗಂತ ಅಭ್ಯಾಸ ನಿಂಗೆ ನಿಂಗೆ ಆಯ್ತಾರೆ ನಿಂಗೆ ಮೂರ್ನಾಲ್ಕು ವರ್ಕ ಹೆಂಗೆ ನಿಂಗೆ ಉಗುರು ಹಿಡ್ಕೊಡು ಚೆನ್ನಂಗೆ ಈ ಉಗುರಿನ ಸಾತಿಗೆ ಬಾಯಿಗೆ ಕೈಪೊಂಡವರ ಅಭ್ಯಾಸ ಇತ್ತು ಕೊರೆ ಆಲ್ಮಾರ್ಗೆ ಅದ್ರ ಚಂತು ನಂಗೆ ಬಚವ ಐತಿಕೊಂಡು ನಂಡು ನಂಗಲ್ಲ ಚಂಗಾಯಿ ಮಾರೆ ಡ್ರೆಸ್ ಚೆನ್ನಂಗಿಲ್ಲ ಕೊರೆ ಹಂಗೆ ವರ್ಣಾಲ್ ಉಡ್ತದ ಪಿತ್ತೆ ಹಂಡ್ ಹುಡ್ಕರವರ ಅಭ್ಯಾಸ ಐತಿಕ್ಕ ನಂಗೆ ಇಪ್ಪ ಕೊರೋನಾ ತೊ ಟೈಮ್ಲಿ ಸಾಧಾರಣ ನಂಗೆ ಡ್ರೆಸ್ ಎಡ್ಕರ್ದು ಸಾಧಾರಣ ಎಲ್ಲ ನಮ್ಮಂತಲು ಈ ವೀಡಿಯೋಲು ವಾಟ್ಸಪ್ ವೀಡಿಯೋಲೆಲ್ಲ ಬಂದುಂಟಿಕ್ಕರು. ವರ್ಣಾಲಿಟ್ಟ ಡ್ರೆಸ್ ನಂಗೆ ಚಂದಾದರೂ ಮಡ್ಕಿತ್ತು ನಂಗೆ ಅದರ ವಾಶ್ರೂಮ್ರ ಇದು ಡ್ರೆಸ್ ವಾಶ್ ಹಾಕೋ ಜಾಗೆಲ್ಲ ನಂಗೆ ಬೆಚ್ಚಿ ಬಿಡೋಣು ಹಿಂಗಂಥದ್ದೆಲ್ಲ ಆಯೆ ಈ ಕೊರೋನಾ ಇಲ್ಲಾತನಲ್ಲು ನಂಗೆ ವರ್ಣಾಲಿಟ್ಟ ಡ್ರೆಸ್ ಪಿತ್ತೆ ಹಂಡಿ ಇಡೋತೀರ ಹೆಂಚನಂಗೆ ಅದರಲ್ಲೂ ಎಲ್ಲ ಬ್ಯಾಕ್ಟೀರಿಯಾ ವಾಪಸ್ ನಂಗೆಲ್ಲ ತಡಿಗೆ ನಂಗೆ ಚರ್ಮದ ಕಾಯಿಲೆ ಉಂಡಾಕ್ರೋ ಚಾನ್ಸಸ್ ಸಿಕ್ಕ್ರಿ. ಅದಗೈತೆ ನಂಗೆ ಈ ಹುಡುಕ್ರ ಡ್ರೆಸ್ಸರ ವಿಷಯದಲ್ಲು ಹುಡುಕ್ರ ಡ್ರೆಸ್ ಬೆರಂಗ್ ಬೆರಲು ಚಮ್ಮೆ ಬೆಲ್ಲಿ ಕಾಸ್ಟ್ಲಿ ಅವನಂಟಂದಿಲ್ಲ ಅದು ಕ್ಲೀನ್ ಡ್ರೆಸ್ ಆ ಹೆಂಗೆ ಮೇಯೋ ಈ ಡ್ರೆಸ್ ನಂಗಲ್ಲಿ ಎತ್ತರ ಕ್ಲೀನ್ ಇಕ್ಕರೆ ನಂಗೆ ಸ್ಕಿನ್ಲಿ ಬಂಡ ಬಲ್ತ ಕಾಯಿಲೆ ನಂಗೆ ಬಚವಾಕ ಅಗಣ ಎಸಬಲ್ ಚಂಗಾಯಿ ಮಾರೆ ಇಗಣ ಶುದ್ಧತೆರ ವಿಷಯದಲ್ಲಿ ಚೆಲ್ಲನಂಟು ಚೆನ್ನಂಗ್ಲು ಭಾರಿ ಕೊರೆ ಬಿಸಿಯ ಉಂಡು ಅತ್ತಹಾರ ತುನಿಸ್ಫುಲ್ ಈಮಾನನ್ ಚಂತೆ ನಂಗಲ ದೀನ್ಲು ಚನ್ರು ಅಗಣ ಎಸಬಲು ಈ ಶುದ್ಧತೆರ ಪಾದಿ ಈಮಾನ್ ಚನ್ರು ಅವ್ರ ಕಾರಣಮೇ ಅದೈತಿಕ್ಕರು ಚೆನ್ನೈ ಅವ್ರ ಶುದ್ಧ ಉಂಡು ಅವಂಡ ಈಮಾನ್ ಪಾದಿ ಪೂರ್ತಿ ಐತಂಟು ಬಾಕಿ ಅವಂಡ ಈಮಾನ್ ಪಾದಿ ಮಾತ್ರ ಅವಂಡ ಈ ಬಾದ ತಾವಟು ಬೇರೆಲ್ಲ ಎಂದ್ರೆಲ್ಲ ಉಂಡು ಅದು ಪಾದಿ ಈಮಾನ್ಲಿ ಬಂಡು ಅವಂಡ ಶುದ್ಧಿ ಪಾದಿ ಈಮಾನ್ಲಿ ಬಂಡು. ಇಪ್ಪ ನಂಗೆ ಸಾಧಾರಣ ಈ ಅಶುದ್ಧತೆಗೊಂಡೇ ನಂಗೆ ಈ ಸೀಕೆಲ್ಲ ಯಾರಾಗ ಕಾರಣ ಐತಿಕ್ಕರು ಅದೈತಿಕ್ಕರು ಚಂಗಾಯಿ ಮಾರೆ ನಂಗೆ ನಂಗಲ ಜೀವನತ್ತಲ್ಲಿ ನಂಗಲ ಶುದ್ಧಿಗೆ ಅಳವಡಿಸಿತ್ತು ನಂಗೆ ನಂಗಲ ಜೀವನ ಹಾಕಿಂಗೆ ನಂಗೆ ಯಾವ್ದವ್ರು ಸೀಕು ಬರಲ್ಲ ನಂಗಲ ಜೀವನವು ನಲ್ಲವು ನಂಗೆ ಅವ್ರ ನೈರ್ಮಲ್ಯತೆ ನಂಗೆ ಕಾಪಾಡಿ ಹಂಗೆ ಎಲ್ಲ ನಮ್ಮಂತಲೂ ನಂಗೆ ಸಕ್ಸಸ್ ಆಗೋ ಚಾನ್ಸ್ ಉಂಡು. ಅದಗೈತು ಇತರ ಚಂತ ನಂಡು ಅವ್ರ ಜಂಡು ಪಲ್ಕತ್ತು ನಾನು ಮುಕ್ತಾಯ ಹಾಕ್ರೆ ಎಲ್ಲರಿಗೂ ನಂಡು ಅಸ್ಸಲಾಮು ಅಲೈಕುಂ.
ಗ್ರಾಮೀಣ ಕುಡಿಯುವ ನೀರು ಹಾಗೂ ನೈರ್ಮಲ್ಯ ಇಲಾಖೆ ಕರ್ನಾಟಕ ಸರ್ಕಾರ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ. ಶ್ರೋತೃಗಳೇ, ಇತ್ತರ ತೋಲ್ ಗ್ರಾಮೀಣ ಕುಡಿಕಿರೋ ತನ್ನಿ ಪಿನ ನೈರ್ಮಲ್ಯ ಇಲಾಖೆರು ಪ್ರಾಯೋಜಿತ ಸರಣಿ ಕಾರ್ಯಕ್ರಮದಲ್ಲಿ ವೈಯಕ್ತಿಕ ಶುದ್ಧತೆ ಈ ವಿಚಾರ ಮಾಹಿತಿ ನಂಗಲೊಟ್ಟಿಗೆ ಮುಂಡಿಯದೆ ಮೈಕಾಲ ವೆನ್ಲಾಕ್ ಆಸ್ಪತ್ರೆಡು ಯುನಾನಿ ವಿಭಾಗದ್ದು ಹಿರಿಯ ವೈದ್ಯಾಧಿಕಾರಿ ಡಾಕ್ಟರ್ ಸಯ್ಯದ್ ಜಾಹಿದ್ ಹುಸೇನ್. ಇದು ಇಂಡತ್ತು ವಿಶೇಷ ಕಾರ್ಯಕ್ರಮ ಎಪ್ಪಂ ಕೇಟೋಟಿಕರು. ಇದು ರೇಡಿಯೋ ಸಾರಂಗ್ 107.8 FM. ಇದು ರಂಗ್ ರಂಗ್ರು ಜೀವನ. ಕುಡಿಯುವ ನೀರು ಹಾಗೂ ನೈರ್ಮಲ್ಯ ಇಲಾಖೆ ಕರ್ನಾಟಕ ಸರ್ಕಾರ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ.